ರಬಕವಿ ಬನಹಟ್ಟಿ ತಾಲೂಕಿನ ರಾಂಪುರ್ ನಗರಕ್ಕೆ ಸ್ವರಾಜ್ ಸಂದೇಶ್ ತಿರಂಗ ಯಾತ್ರೆಯು ಆಗಮಿಸಿ ರಬಕವಿ ಮಾರ್ಗವಾಗಿ ರಾಂಪುರ್ ಶ್ರೀರಾಮ ಮಂದಿರದ ಮುಂದೆ ಸಾಮೂಹಿಕ ತಿರಂಗ ಧ್ವಜದ ವಂದನೆಯೊಂದಿಗೆ ರಾಷ್ಟ್ರಗೀತೆ ಹೇಳಲಾಯಿತು. ಯಾತ್ರೆಯ ನೇತೃತ್ವ ವಹಿಸಿರುವ ಶಿವಾನಂದ್ ಗಾಯಕ್ವಾಡ್ ಮಾತನಾಡಿ, ಭಾರತ ರಾಷ್ಟ್ರೀಯ ಹೋರಾಟದ ಭಾಗವಾಗಿ ಜಿಲ್ಲೆಯಲ್ಲಿ ಉಳಿದಿರುವ ಕುರುಹುಗಳ ಪರಿಚಯ ಯಾತ್ರೆ ಇದಾಗಿದ್ದು, ಯಾತ್ರೆಯು ಜಮಖಂಡಿಯಿಂದ ಪ್ರಾರಂಭವಾಗಿ ಕೂಡಲ ಸಂಗಮ, ಹುಣಗುಂದ, ಇಳಕಲ್, ಬಾಗಲಕೋಟೆ ಸೇರಿದಂತೆ ಸಮಗ್ರ ಸಂಚಾರಿ ಜಾಗೃತಿಯ ಯಾತ್ರೆ ಇದಾಗಿದೆ ಎಂದು ಮಾಹಿತಿಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಜ್ಯೋತಿಗಾರ ವಿಠಲ್ ಪರೀಟ್, ರಬಕವಿಯ ಡಾಕ್ಟರ್ ಅಭಯ್ ಎರಂಡ್ ಎಂಡೋಡಿ, ಡಾಕ್ಟರ್ ಸಾಬೋಜಿ, ಡಾಕ್ಟರ್ ಮಂಜುನಾಥ್ ಬಾವಲತಿ, ಪ್ರಕಾಶ್ ಸಿಂಗನ್, ವಿವೇಕಾನಂದ ಬಸ್ಮೆ, ಮಲ್ಲು ದೊಡ್ಮನಿ, ಬಸವರಾಜ್ ಬೆಳಗರಿ, ಮಂಜುನಾಥ್ ಕೋತಿನ್, ಚೇತನ್ ಕುಮಾರ್, ಸಂಜು ರಾವಲ್, ಸಚಿನ್ ಕಾಜ್ವೆ ಹಾಗೂ ದೇಶ ಭಕ್ತ ಬಂಧುಗಳು ಭಾಗಿಯಾಗಿದ್ದರು. ಬಾಗಲಕೋಟೆ ಜಿಲ್ಲೆಯಲ್ಲಿ ಸ್ವಾತಂತ್ರ್ಯ ಪೂರ್ವ ಇರಬಹುದು, ಸ್ವಾತಂತ್ರ್ಯ ನಂತರ ಇರಬಹುದು, ರಾಜ್ಯದ ಸಂದೇಶ ಅಂತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮ ಹೋದಂತಹ ಕುರುಹುಗಳು, ಕಡೆದು ಹೋದಂತಹ ಶಿಲ್ಪಗಳೇ ಒಟ್ಟಾರೆ ನಮ್ಮ ಬಾಗಲಕೋಟೆ ಜಿಲ್ಲೆಯ ವಿಶೇಷತೆ ಏನಿದೆ ಅನ್ನೋದನ್ನ ಕಳೆದ 7 ದಿನಗಳಿಂದ ಜಮಖಂಡಿಯಿಂದ ಆರಂಭವಾಗಿ ಕೂಡಲ ಸಂಗಮ ತಂಡದಿಂದ ನಮ್ಮೊಂದಿಗೆ